ಕಾರ್ಯಗಳು ಸಫಲವಾಗಲೆಂದು ಸಂಚು ಹಾಕಿದ ಸರ್ವೇಶ್ವರ ಇಂದು ನನ್ನ ಸಂಪೂರ್ಣವಾಗಿ ಸರಿ ಹೊಂದಿಕೊಂಡಿತು. ಆ ಸಿರಿಕಾಂತಿನ ಮುಳ್ಳಿನ ಹಾಸಿಗೆ ಎಂಬ ನರಿಯದೆ ಹೊಂಚು ಹಾಕಿದನಲ್ಲ ನನ್ನ ಮನೆ ಅನ್ನ ತಿಂದು ನನ್ನ ಆಸ್ತಿಯನ್ನು ಎತ್ತಿ ಹಾಕಲು ಹೊಂಚು ಹಾಕಿದನಲ್ಲ ಕೆಟ್ಟ ನಾಗೇಂದ್ರ ಇಂದು ಯಮನ ಬಾಗಿಲ ಸೇರಿದ. ಹಣದ ಆಶೆಗಾಗಿ ಹರಿದು ಹೋಗುತ್ತಿರುವ ಆ ಗುಂಡ ಬಾಯಿ ಬಿಟ್ಟನಲ್ಲ. ನನ್ನ ಜೊತೆ ಅಂದು ವೈರವಸ್ವ ಸಾಧಿಸಿ ಆ ಗುಂಡನಿಂದ ಆ ಕುಬೇರನ ತಂಗಿ ಶೀಲವನ್ನೇ ತೂರಿಕೊಂಡೆ. ಅಂದ ಮೇಲೆ ಈ ಶ್ರೀಮಂತನ ಶೀಯಕ್ಕೆ ಕೆಣಕುವ ಗಂಡು ಯಾವನು ಬದುಕಿಲ್ಲ ಈ ಭೂಮಿಯ ಮೇಲೆ. ಇಲ್ಲಿ ನಾನೇ ಗಂಡುಗಲಿ. ನಾನೇ ಗಂಡು ಎಂದವರ ರುಂಡ ತೆಗೆಯಲಿಕ್ಕೆ ಎಂದೋ ಸಿದ್ಧನಾಗಿ ನಿಂತಿದ್ದಾನೆ ಈ ನಿನ್ನ ಮೆಂಡ ಕುಬೇರ. ನನ್ನ ಮನೆಯ ಅಂಗಳದಲ್ಲಿ ನಿಂತು ನನಗೆ ಎದುರು ಮಾತನಾಡುವ ನೀ ಯಾವ ಮುಲಿಯಲ್ಲಿದ್ದ ಇಲಿ ಪ್ಯಾಲಿ. ನಿಮ್ಮಂತ ಕೊಬ್ಬಿದ ಕೋಣೆಗಳು ಸೊಕ್ಕನ್ನಡಿಗಿಸಲು ಬಂದಿರುವ ಕಲಿಯುಗದ ಕುಬೇರ. ಓಹೋ, ನೀನೇನ ಕಲಿಯುಗದ ಕುಬೇರ? ನನ್ನ ಹುಟ್ಟು ವೈರಿ. ಲೇ, ಯಾಕೋ ಬಂದೆ ಇಲ್ಲಿಗೆ? ಏನು ಪರಶುರಾಮನಂತೆ ಕೊಡ್ಲಿ ಹಿಡಿದು ನನ್ನನ್ನೇ ಕೆಕ್ಕರಿಸಿ ನೋಡ್ತಿರಿಯಲ್ಲ. ಲೇ, ಯಾಕೆ ಬಂದೆ ಇಲ್ಲಿಗೆ? ನೋಡ್ಲಿಕ್ಕೆ ಬಂದೆ. ಏನಂದೆ? ನಿನ್ನ ಈ ಪುಂಡತನ ನೋಡೋದಕ್ಕಂತಾನೆ ಬಂದೆ ಅಂದೆ. ಏನು ನನ್ನನ್ನು ಯಾರು ಅಂತ ತಿಳಿದು ಏಕವಚನದಲ್ಲಿ ಮಾತನಾಡ್ತಿದ್ಯಾ? ನೀನೊಬ್ಬ ಮನೆ ಮುರುಕ ಸಾಹುಕಾರ ಅಂತ ತಿಳಿದು ಮಾತಾಡಕತ್ತೀನಿ. ನನಗೆ ಎದುರು ಮಾತನಾಡ್ತೀಯಾ ನೀಚ? ಯಾಕೆ ನಿಮ್ಮಪ್ಪಡಿಗೂ ಸಹ ಮಾತಾಡ್ತೀನಿ. ಎಲ್ಲ ಮನೆ ಮುರುಕ ಸಾಹುಕಾರ ಬಡವರ ಬೆವರಣ್ಣೆ ಉಸಿರಿಂದ ನಿನ್ನ ಸಂಪತ್ತನ್ನು ಕೂಡಿಟ್ಟುಕೊಂಡು ಎಷ್ಟೋ ಜನ ಬಡವರ ಬಾಳನ್ನು ಹಾಳು ಮಾಡಿದಿ. ಕಂಡಿಟ್ಟ ಹೆಣ್ಣುಗಳ ಮಾಂಗಲ್ಯ ಭಂಗ ಮಾಡಿ ಅವರ ಆಸ್ತಿಯನ್ನು ಎತ್ತಿ ಹಾಕಿ ನಿನ್ನ ಸೊಕ್ಕಿನ ಸಾಹುಕಾರಕ್ಕೆ ಬೆಳಕಿಗೆ ತಂದುಕೊಂಡಿ. ಇಂದು ನನ್ನ ತಂಗಿಯ ಬದುಕು ಕೂಡ ಬೆಂಕಿ ಇಟ್ಟು ಮಲಗಿರುವ ಗಡ್ಡ ಸರ್ಪನ್ನು ಕೂಡ ಬಡ್ದೆ ಬೇಯಿಸಿದಿ. ನಿನ್ನ ಮೃತ್ಯುವನ್ನು ನೀನೇ ಕೈ ಮಾಡಿಕೊಂಡಿಕೊಂಡೆ. ಮಗಳೋ ಮಗನೇ, ನನ್ನ ತಂಗಿಯ ಶೀಲಕ್ಕೆ ಕಾರಣ. ಕುಬೇರ, ನನ್ನ ಸಿರಿತನ ಅಸ್ತಿಗೆ ಕೇಳಿ ನನ್ನ ಅಂಗರಿಕೆಯನ್ನು ಮರ್ಯಾದೆಯಿಂದ ಬಿಡುವೆಯೋ ಇಲ್ಲ ನನ್ನ ಕಡೆಯಿಂದ ಮರ್ಯಾದೆ ತೆಗೆದುಕೋ. ನಿನ್ನಂತ ಸುಳ್ಳಕ ಸಾವುಕರಿಗೆ ಮರ್ಯಾದೆ ಕೊಟ್ಟು ಮಾತ್ರ ನಾವು ಗಂಡು ನಾನಲ್ಲ. ನಿನಗೆ ಮರ್ಯಾದೆ ಬೇಕಿದ್ರೆ ನಾನು ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು. ಇರದಿದ್ದರೆ ಅಂದು ಸಿಂಧೂರಿನ ಪೊಲೀಸ್ ಪಾಟೀಲ್ ಭೀಮನ ಗೌಡನ ಸ್ಥಿತಿ ನಿನಗೆ ಬಂದಿತೆಂದು ತಿಳಿದುಕೋ. ಅಂತ ಶೂರನ್ನ ಕೊಲೆಗೈದ ಆ ಲಕ್ಷ್ಮಣ ಸ್ಥಿತಿ ಏನಾಯ್ತಂದು ನೀನು ಮೊದಲು ಚೆನ್ನಾಗಿ ಅರಿತುಕೊಂಡು ಮಾತನಾಡು. ನಿನ್ನಂತ ಹುಚ್ಚನಿಗೆ ನನ್ನ ಸಂಸಾರ ನುಚ್ಚು ಮಾಡಿಕೊಳ್ತಾನೆ ಮರೆತು ಬಿಡು. ನಾನೊಬ್ಬ ನಿಷ್ಠಾವಂತ ದೇಶ ಸೇವಕನ ಮೊದಲು ಮಾತ್ರ ಮರೆಯಬೇಡ. ನನ್ನ ಭಾರತ ಮಾತೆ ಎಲ್ಲದ ವ್ಯವಹಾರ ಮಾಡಿ ನನ್ನ ತಾಯಿನಾಡನ್ನು ಛಿದ್ರ ಮಾಡುತ್ತೇನೆಂದು ಪರದೇಶವರು ಕಣ್ಣೆತ್ತಿ ಬಂದರೆ ಅವರ ಕಣ್ಣುಗಳನ್ನೇ ಕೀಳುತ್ತೇನೆ. ನನ್ನ ಪ್ರಾಣ ಮೀಸಲಿಟ್ಟಿರುವುದ ನನ್ನ ಭಾರತ ಮಾತೆಗಾಗಿ. ನಿನ್ನಂತ ಶೂರು ಎಷ್ಟು ಜನರು ಉರುಳಿ ಹೋಗಿದ್ದಾರೆ ನನ್ನ ಕೈಯಲ್ಲಿ. ಅದು ನಿಮ್ಮಂತ ಮೂರ್ಖ ಸುಳೆ ಮಕ್ಕಳಿಂದ. ಎಲ್ಲ ಮಗನ ಪಕ್ಯ ಭಾರತ ಮಾತೆಯ ಒಡಲಲ್ಲಿ ಹುಟ್ಟಿ ಹೆತ್ತ ತಾಯಿಯ ಕತ್ತನ್ನೇ ಕೊಯ್ಯುವಂತೆ ಮಾತಾಡ್ತಾ ಇದೆಯಲ್ಲೋ. ಭಾರತ ಮಾತೆಗೆ ಹೋರಾಡಿದ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಸಾಯ್ಬೇಕಾದ್ರೆ ನಿಮ್ಮಂತ ಮೂರ್ಖರಿಂದಲೇ. ಶೂರ ಸಂಗೊಳ್ಳಿ ರಾಯಣ್ಣ, ನರಗುಂದದ ಅರಸು ಬಾಬಾ ಸಾಹೇಬ್, ಹೀಗೆ ಅನೇಕ ಗಣ್ಯ ವ್ಯಕ್ತಿಗಳು ಸಾಯ್ಬೇಕಾದ್ರೆ ಅದು ನಿನ್ನಂತ ಮೂರ್ಖರಿಂದಲೇ. ಪುಣ್ಯ ಭೂಮಿ ತಾಯಿದ ಭಾರತ ಮಾತೆ ಬಸರಿನಿಂದ ಸೂರುಗೊಡೆದು ಅಲ್ಲೋ ಬ್ರಿಟಿಷರಿಗೆ ಹುಟ್ಟಿದವರಿಗೆ ಮಾತಾಡಕತ್ತೀಯಲ್ಲೋ. ನಾಚಿಕೆ ಆಗುದಿಲ್ಲವೇನೋ ನಿನ್ನ ಹೇಸಿ ಜನ್ಮಕ್ಕೆ. ಮಹಾತ್ಮ ಗಾಂಧೀಜಿಯವರು ಶಾಂತಿ ಕ್ರಾಂತಿಗಳಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಅವರು ಹಾಕಿದ ತತ್ವದಲ್ಲಿ ನಡೆಯುವುದನ್ನು ಬಿಟ್ಟು ಪರದೇಶವನ್ನ ಹೆತ್ತ ತಂದೆ ತಾಯಿಗಳಂತ ಹೇಳಿ ನನ್ನ ತಾಯಿನಾಡಿಗೆ ಮೋಸ ಮಾಡ್ತೀಯ ಮಗನ. ನಿನ್ನನ್ನು ಈಗ ಜೀವದಿಂದ ಉಳಿಸಲಾರೆ. ಭಾರತ ತಾಯಿಯ ನಾಡಿನ ಮಗನೇ, ಈ ನಿನ್ನ ಹಾಳು ದೇಶದಲ್ಲಿ ಸೂರ್ಯರೆಷ್ಟೋ ಗರ್ತೆಯರೆಷ್ಟೋ ಪುಟವನ್ನೇ ತೆಗೆದು ನೋಡು. ಒಡ ಹುಟ್ಟಿದ ನಿನ್ನ ತಂಗಿ ಶೀಲವನ್ನು ಮದುವೆಗಿಂತ ಮುಂಚೆ
ಗರ್ಭ ಧರಿಸಿಕೊಂಡು ಮೊದಲು ನಿನ್ನ ಮನೆಯನ್ನು ಚಕ್ಕಟ್ಟಾಗಿ ಇಟ್ಟುಕೊಂಡು ಮತ್ತೊಬ್ಬರ ಸಂಸಾರ ಬಗ್ಗೆ ಎತ್ತಿ ಮಾತನಾಡುವುದನ್ನು ಕಲಿತುಕೋ. ಪ್ರಕಾಶ್, ಉರಿಯುತ್ತಿರುವ ನನ್ನ ಹೃದಯ ಪಟದಲ್ಲಿ ಮತ್ತಷ್ಟು ತುಪ್ಪ ಹಾಕಿ ಉರಿಸತೊಡಗಿದಿ. ನನ್ನ ತಂಗಿಯ ಗರ್ಭಕ್ಕೆ ನೀನೇ ಕಾರಣ. ಒಳ್ಳೆಯ ಮಾತಿಂದ ಒಪ್ಪಿಕೊಂಡು ನನ್ನ ತಂಗಿ ಕೊರಳಿ ತಾಳಿ ಕಟ್ಟಿ ಅವಳಿಗೆ ಪುತ್ರ ಸ್ಥಾನ ಕೊಡ್ತೀಯೋ ಇಲ್ಲ ನಿನ್ನ ದೇಹವನ್ನು ಸೀಳಿ ನನ್ನ ತಂಗಿಯ ರುದ್ರಾಭಿಷೇಕ ಮಾಡಿಸಲು. ಕಂಡ ಕಂಡ ಗಂಡಸು ಹುಡುಗರ ಜೊತೆ ಕಡಲೆ ಆಟ ಆಡಿ ನಿನ್ನ ತಂಗಿಗೆ ತಾಳಿ ಕಟ್ಟಿ ನಾನೇ ಗಂಡನಾಗಬೇಕೆ? ಹೇ ಕುಬೇರ, ನಿನ್ನ ತಂಗಿಗೆ ವೇಷ ಬೀದಿಯಲ್ಲಿ ಒಂದು ಮನೆ ಕಟ್ಟಿಸಿಕೊಂಡು ಅಂದರೆ ನಿನ್ನ ತಂಗಿಯ ಜೀವನ ಸುಗಮವಾಗಿ ಸಾಗುತ್ತದೆ. ನೀನು ಎಚ್ಚರ. ನಾನು ಜೀವಂತವಾಗಿರುವಲ್ಲ ನನ್ನ ತಂಗಿಯನ್ನು ಕಂಡವರು ಉಂಡು ಮುಗಿಸಾರಂತೇಳಿ ನನ್ನ ತಂಗಿಯನ್ನು ಒಂದು ವೀಷ ಬೀದಿ ಹಣ್ಣಿಗೆ ಹೋಲಿಸ್ತೀಯ ಮಗನ? ನೀನೇ ಮೋಸ ಮಾಡಿ ನನ್ನ ತಂಗಿಯ ಜೀವನವನ್ನು ಸುಟ್ಟಿರುವಿ. ಒಳ್ಳೆಯ ಮಾತಿನಿಂದ ನಿನ್ನ ಕೈಗಳಿಂದ ನನ್ನ ತಂಗಿ ಕೊರಳಿಗೆ ತಾಳಿ ಕಟ್ಟಿವಿಯೋ ಇಲ್ಲ ನಿನ್ನ ಎರಡು ಕೈಗಳನ್ನು ಕಡಿದು ಸುಟ್ಟು ಹಾಕಲು ನನ್ನ ಪ್ರಾಣ ಹೋದರು ಈ ಸೂಳೆಗೆ ಗಂಡ ಮಾತ್ರ ನಾನಾಗಲ್ಲ ರೀ. ಪ್ರಕಾಶ್, ನನ್ನ ತಂಗಿ ಸೂಳೆ ಅಂದೆ ಆ ಮಗನ ನಿನ್ನ ಆವೇಶ. ಅವರ ಮೇಲೆ ಕೈ ಮಾಡಿದ್ರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ. ಇಲ್ಲ, ಕೈ ಬಿಡು ಸಹಿತ. ಇಂಥ ದ್ರೋಹಿಗಳು ನನ್ನ ತಾಯಿ ನಡಲಿ ಬದುಕಿರಲೇಬಾರದು. ನನ್ನ ಮಾಂಗಲ್ಯ ಅಧಿಪತಿಯನ್ನು ಕೊಂದು ಹಾಕಿ ನನ್ನ ಬಾಳನ್ನು ಸುಟ್ಟು ಹಾಕಿಬಿಯಾ? ತಂಗಿ ಆಣೆ ಇಟ್ಟರು ಕೂಡ ನಿನಗೆ ಕರುಣೆ ಎಂಬುದೇ ಇಲ್ವೇ? ಹಾಗಾದ್ರೆ ಅವರನ್ನು ಕೊಲ್ಲೋ ಮೊದಲು ನನ್ನನ್ನು ಕೊಂದು ಹಾಕ್ಬಿಡೋಣ. ಈಗಲಾದ್ರೂ ಅರ್ಥ ಮಾಡ್ಕೊಂಡು ಏನೋ ಮೂರ್ಖ. ಹೆಣ್ಣೆಂದರೆ ಏನೆಂಬುದನ್ನು, ಹೆಣ್ಣಿನ ಗುಣ ಎಷ್ಟೊಂದು ವಿಶಾಲವಾದದ್ದು ಅಂತ, ಹೆಣ್ಣಿನ ಜೀವನ ಎಷ್ಟೊಂದು ಕಠೋರವಾದದ್ದು ಅಂತ ಹೆಣ್ಣಿಗೆ ಇಲ್ಲಿವರೆಗೆ ತೀರಲಾದಷ್ಟು ಮಾತಾಡಿ ನಿನ್ನ ನಾಲಿಗೆಯನ್ನು ಹೊರಸು ಮಾಡಿಕೊಂಡಿಯಲ್ಲೋ. ಹರಿಹರ ಬ್ರಹ್ಮಾದಿಗಳ ಪುಂಡರಿಗೆ ಜನ್ಮ ನೀಡಿದ್ದು ಇದೇ ಹೆಣ್ಣು. ಪುನಃ ನಿನ್ನಂತ ಪುಂಡರಿಗೆ ಜನ್ಮ ನೀಡಿದ್ದು ಇದೇ ಹೆಣ್ಣು. ಮನುಷ್ಯನಾದ್ರೂ ಇನ್ನಾದ್ರೂ ಸುಧಾರಿಸ್ಕೋ. ತಡೆದುಕೋ ಕುಬೇರ, ತಡೆದುಕೋ. ನಾನು ತಪ್ಪು ಮಾಡಿಬಿಟ್ಟೆ ಕುಬೇರ. ಈ ಜಗದಲ್ಲಿ ನಾನೊಬ್ಬ ಪಾಪಿ ಕಟುಕ. ನಾನು ಮಾಡಿದ ಅನ್ಯಾಯವನ್ನು ಕ್ಷಮಿಸಿಬಿಡು ಕುಬೇರ. ನೀನು ಕಲಿಯುಗದ ಕುಬೇರ, ನಿಜವಾಗಿ ನೀನು ಕಲಿಯುಗದ ಕುಬೇರ. ಸವಿತಾ, ನಾನು ಇಲ್ಲಿವರೆಗೆ ಮಾಡಬಾರದು ಅನ್ಯಾಯವನ್ನು ಮಾಡಿದೆ. ನನ್ನನ್ನು ಕ್ಷಮಿಸಿಬಿಡು ಸವಿತಾ, ನನ್ನನ್ನು ಕ್ಷಮಿಸಿಬಿಡು. ನೀನು ಸೂಳೆ ಅಲ್ಲ ಸವಿತಾ, ನೀನು ಸೂಳೆ ಅಲ್ಲ. ನಾನು ಮನೆ ಮೆಚ್ಚಿದ ಹುಡುಗಿ. ಬಾ ಸವಿತಾ, ಬಾ. ನಿಮ್ಮ ಪತ್ರಿಯ ಪಾದಗಳಿಗೆ ನಮಸ್ಕರಿಸಮ್ಮ. ಸ್ವಾಮಿ, ಕುಬೇರ, ಇವಳು ನನ್ನ ಬಾಳವಿಗೆ ಬೆಳಕು ತಂದು ಕೊಡುವಳು. ಇವಳೇ ನನ್ನ ಸತಿ. ನಿನ್ನ ಪತ್ರಾಯಣ ಪಾದಗಳಿಗೆ ನಮಸ್ಕರಿಸಮ್ಮ. ಅಣ್ಣ, ಒಂದ್ಸಲ ನಮಸ್ಕಾರ ಮಾಡಿದ್ದೀನಿ. ಈಗ ನಿನ್ನಂತ ಸತಿಯನ್ನು ಪಡೆದ ನಾನೇ ಧನ್ಯ. ಶಿವ ಪಾರ್ವತಿ ಅಂತಿರುವ ನಮ್ಮ ಜೋಡಿ ಈ ಅಲ್ಲೊಲ್ಲ ಕಲ್ಲೊಲ್ಲವಾಯಿತು. ಆ ಜಗದ್ರಕ್ಷಕ ನಮ್ಮನ್ನು ಕಾಪಾಡಲಿ. ಕುಬೇರ, ನನ್ನ ತಂಗಿ ಎಲ್ಲಿದ್ದಾರೋ ಹೇಗಿದ್ದಾರೋ ನನಗೊಂದು ತಿಳಿದಿಲ್ಲ. ನಡೆ, ಮೊದಲು ಅವರನ್ನು ಹುಡುಕೋಣ. ಅವ್ರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ಸದ್ಯ ನಾನು ಅವರನ್ನು ಇಲ್ಲಿಗೆ ಕರೆದುಕೊಂಡು ಬರುತ್ತೇನೆ. ತಂಗಿ ಸವಿತಾ, ನಿಮ್ಮ ಯಜಮಾನರ ಬಟ್ಟೆಯನ್ನು ಸ್ವಲ್ಪ ಬದಲಾಯಿಸಮ್ಮ. ನಾನು ಈಗಲೇ ಹೋಗಿ ಬಂದ್ಬಿಡ್ತೀನಿ. ಬಾ ಸಹಿತ. ಒಡೆದು ಹೋದ ಒಂದು ಗೂಡಿದ ನಮ್ಮ ಈ ಜೋಡಿ ನನ್ನ ಮನ ತನು ಆಗುವಂತೆ ಒಂದು ಪ್ರೇಮ ಗೀತೆಯನ್ನು ಹಾಡಿ ನನ್ನನ್ನು ಆನಂದಿಸಬಾರದೆ?
ಜುಮ್ ತಡಿಗಿಡ್ತ ಜುಮ್ ತಗಿಡತ ತಕ್ಕಂದಿ ಜುನ್ನ ಕಿಡ್ದು ತಗದೆ ಮುನ್ನ ಕಿಡ್ದು ನಿಂತ ಧೀಮ್ ತಗಿಡ ಕಿಡ್ದು ತಕ್ ಬಿಡ್ದು ತಂಗ್ ಬಿಡ್ದು ತಕ್ ಬಿಡ್ದು ಅವರು ಬರೋವರೆಗೂ ನೀವು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋರಂತೆ. ನಡೆ ಸಹಿತ ಹೋಗೋಣ. ಯಾಕಪ್ಪ ಎಲ್ಲಿಗೆ ಹೊರಟಿರುವಿರಿ? ನಿನ್ನನ್ನು ಕಾಣಲು ಹೊರಟಿದ್ದೇನಪ್ಪ. ಯಾಕೆ? ಏನು ಹೇಳಲಪ್ಪ ಈ ಪಾಪಿಯ ಬಾಯಿಯಿಂದ? ಅಂತದ್ದೇನು ನಡೀತಪ್ಪ ಮತ್ತೆ ನನ್ನ ಮನೆಯಲ್ಲಿ? ಕುಬೇರ, ನಿನ್ನ ತಂಗಿ ನನಗೆ ಹೇಳದೆ ಎಲ್ಲೂ ಮನೆ ಬಿಟ್ಟು ಹೊರಟು ಹೋಗಿದ್ದಾಳಪ್ಪ, ಹೊರಟು ಹೋಗಿದ್ದಾಳೆ. ಅಪ್ಪ, ತಂಗಿಯು ತನ್ನ ಮಾಂಗಲ್ಯ ದೇವರನ್ನು ಕಾಪಾಡಲಿಕ್ಕೆ ಬಂದಿದ್ದಾಳಪ್ಪ. ಏನು ಹೇಳುತ್ತೀರಿ ಅಪ್ಪ ನೀನು? ಸತ್ಯವನ್ನೇ ಹೇಳ್ತಾ ಇದ್ದೇನಪ್ಪ. ಮುಂದೆ ನಿನಗೆ ಮಾತು ಕೊಟ್ಟ ಪ್ರಕಾರ ಇವತ್ತು ಆ ಪ್ರಕಾಶನ ಇಂದ ಮನ್ನಾಗಿ ಬೀಳ್ತಿತ್ತು. ತಂಗಿಯು ಬಂದು ಅವನ ಪ್ರಾಣವನ್ನ ಉಳಿಸಿಕೊಂಡವಳು. ಹಾಗಾದ್ರೆ ಮುಂದೆ ಮತ್ತೆ ಎರಡರಲ್ಲಿ ಒಂದು ಆಗ್ಲೇಬೇಕಲ್ಲಪ್ಪ. ಅಂತ ಹಾಗೆ ತಂಗಿಯು ಅವನನ್ನ ಉಳಿಸಿಕೊಂಡು, ಅಂದರೆ ಆ ಪ್ರಕಾಶ ಮದುವೆಗೆ ಒಪ್ಪಿದೇನಪ್ಪ? ಒಪ್ಪಿಕೊಳ್ಳದೆ ಏನ್ ಮಾಡ್ತಾರಪ್ಪ? ಇರ್ದಿದ್ರೆ ಅವನ ಹೆಣ ಇವತ್ತು ಮಣ್ಣಾಗಿ ಸೇರ್ತಿತ್ತು. ಹಾಗಾದ್ರೆ ಈಗ ನಾನು ಮೊದಲು ಸವಿತಾಳನ್ನು ನೋಡಬೇಕಪ್ಪ. ಎಲ್ಲಿ ನನ್ನ ಮಗಳು ಸವಿತಾ? ಸವಿತಾಳನ್ನು ತನ್ನ ಪತಿರನ್ನು ಸೇವ್ ಮಾಡ್ಲಿ ಬಿಟ್ಟು ಬಂದಿರಪ್ಪ. ಈ ಮಾತನ್ನು ನೀನು ನಿಜ ಹೇಳ್ತಿರುವೆ ತಾನೆ? ನಿನ್ನ ಮಗನ ಬಾಯಿಂದ ಎಂದಾದ್ರೂ ಸುಳ್ಳಿನ ವಾರ್ತೆಯನ್ನು ಕೇಳಿದ್ದೇನಪ್ಪ. ನಿನಗೆ ಮಾತು ಕೊಟ್ಟ ಪ್ರಕಾರ ಇವತ್ತು ಪ್ರಕಾಶ ಮತ್ತು ನನ್ನ ನಡುವೆ ಮಾತಿನ ವಾಗ್ವಾದದಲ್ಲಿ ಕುರುಕ್ಷೇತ್ರ ನಡೆಯಿತು. ಅದರಲ್ಲಿ ಅವನಿಗೆ ಸ್ವಲ್ಪ ಗಾಯಗಳವಾಗಿವೆ. ಅದಕ್ಕೆ ತಂಗಿಯನ್ನು ಆರೈಕೆ ಮಾಡಲು ಅವನ ಹತ್ರ ಬಿಟ್ಟು ನಾನು ನಿಮ್ಮನ್ನು ಕಾಣಲು ಓಡೋಡಿ ಬಂದೆ. ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದದಕ್ಕೂ ಸ್ವಾರ್ಥಕವಾಯ್ತಪ್ಪ, ಸ್ವಾರ್ಥವಾಯಿತು. ನೀನು ನಿಜವಾಗಿಯೂ ಈ ಕನ್ನಡ ನಾಡಿನ ಗಂಡು ಅಷ್ಟೇ ಅಲ್ಲ, ಪ್ರಚಂಡ ಹುಲಿನೇ ಹೌದು. ನಡೆ, ಮೊದಲು ಆ ಶ್ರೀಮಂತ ನಾರಾಯಣಪ್ಪನವರು ನಿನ್ನದೇ ಕನವರಿಕೆ ಜಾಸ್ತಿ ಆಗಿದೆ. ಈ ಮೊದಲು ಈ ವಿಷಯವನ್ನು ಹೇಳಿ ಅವರ ಕಡೆ ಹೋಗೋಣ. ನಡಿ. ಶಿವಪ್ಪ, ಕುಬೇರ, ನಮಸ್ಕಾರ ಶ್ರೀಮಂತರೇ. ನಮಸ್ಕಾರ ನಮಸ್ಕಾರ. ಕುಬೇರ, ನೀನು ಸಾಮಾನ್ಯದವನಲ್ಲಪ್ಪ. ನೀನು ಮಾಡಿದ ಸಂತೋಷದ ವಿಷಯ ಕೇಳಿ ನನಗೆ ಹೇಳಲಷ್ಟು ಆನಂದವಾಗಿದೆ. ಅದಕ್ಕಾಗಿ ನಿನ್ನ ಕಾಣಬೇಕೆಂದು ಓಡೇಡಿ ಬಂದೆ. ಅಂತಹ ಪುಣ್ಯದ ಕೆಲಸ ನಾನೇನು ಮಾಡ್ತೇನೆ ಸಾವುಕಾರ್ರೆ? ನಿನ್ನ ಋಣವನ್ನು ಯಾವ ಜಲಮದಲ್ಲಿ ತಿಳಿಸಲಿ ಮಗು. ನೀನು ಮಾಡಿದ ಸಂತೋಷ
ಸಂತೋಷ ವಿಷಯ ಕೇಳಿ ನಿನಗೆ ಹೇಳಲಾಗ್ತದೆ ಆನಂದವಾಗಿ. ಆ ಕೆಲಸ ನಾನು ಮಾಡಲಿಲ್ಲ ಸಾವುಕಾರ್ರೆ, ಆ ದೇವರೇ ಮಾಡಿಸಿದ್ದಾನೆ. ನಿನ್ನ ಋಣವನ್ನು ನಾನು ಇರುವವರಿಗೆ ಜೀವರಿಗೆ ತಿಳಿಸುತ್ತೇನಪ್ಪ. ಇನ್ನು ತಂದೆ ಮಗನಟ್ಟು ಒಂದು ಗುಡಿಸಿದರೆ ಸಾಕು. ಶ್ರೀಮಂತರೇ, ನಾವು ಅಂದು ನನ್ನ ತಂದೆ ಮತ್ತು ತಂಗಿಯರೊಂದಿಗೆ ಬಡತನದಲ್ಲಿ ಜೀವಿಸಬೇಕಾದ್ರೆ ಅಂದು ನೀವು ಹಾಕಿದ ಅನ್ನದ ಋಣವನ್ನು ನಾನು ಇನ್ನೂ ಮರ್ತಿಲ್ಲ ಸಾವುಕಾರ್ರೆ. ಅದಕ್ಕಾಗಿ ದೊಡ್ಡ ಆಫೀಸರಿಗೆ ಭೇಟಿಯಾಗಿ ಆ ಕೆಲಸವನ್ನ ಮಾಡಬೇಕಾಯ್ತು. ಅದು ಅಲ್ಲದೆ ಹಿಂದೆ ನಿಮ್ಮ ಮಗ ನನ್ನ ತಂಗಿಯನ್ನು ಮದುವೆಗೆ ಒಪ್ಪಿ ಹಿಂದೆ ಸತಿ ಅಂತ ಸ್ವೀಕಾರ ಮಾಡಿಕೊಂಡಿದ್ದಾನೆ. ಎಂತ ಸಂತೋಷ ವಿಷಯ ಹೇಳ್ತೀಪ್ಪ. ನಾನು ನಿನಗೆ ಏನು ಹೇಳಬೇಕೆಂದು ತಿಳಿಯದಾಗಿದೆ. ನಾನು ಶ್ರೀಮಂತನಲ್ಲಪ್ಪ, ನೀನು ಶ್ರೀಮಂತ. ಈ ಶ್ರೀಮಂತ ಪುಣ್ಯಗಳ ಆಳುವ ನೀನು ಕಲಿಯುಗದ ಕುಬೇರ. ನಡಿಯಪ್ಪ, ಮೊದಲು ನನ್ನ ಸಸಿಯನ್ನು ಕಾಣಬೇಕು. ಪ್ರೇಮ ಕರೆದುಕೊಂಡು ಬೇಗನೆ ಹೋಗೋಣ. ಅಮ್ಮ ಜಗನ್ಮಾತೆ, ನೀನೇ ದಯ ತೋರಿಸಿ ಕಾಪಾಡಬೇಕು ನನ್ನನ್ನು. ಗರತಿ ಮಾಂಗಲ್ಯವನ್ನು ಉಳಿಸ್ಕೊಂಡ ಹಾಗೆ ನನ್ನ ಪತಿ ದೇವರಿಂದ ನನ್ನ ಮಾಂಗಲ್ಯ ಕಟ್ಟಿಸಿಕೊಂಡೆ. ನಮ್ಮ ಜೀವನ ಸುಗಮವಾಗಿ ಸಾಗಲಿ ಅಂತ ನಮ್ಮನ್ನು ಆಶೀರ್ವಾದ ಮಾಡು. ತಾಯೇ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು. ತಾಯೇ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ, ತಾಯೇ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು, ಭುವದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು. ತಾಯೇ ಕರುಣಾಮಯಳೇ. ದಲಿತರ ಮನದಲ್ಲಿ ಮಹದಾಸೆಗೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆಗೆ ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ಕೇಳು ನನ್ನ ಮೊರೆ, ರಕ್ಷಿಸು ಭುವನೇಶ್ವರಿ, ಕೇಳು ನನ್ನ ಮೊರೆ, ರಕ್ಷಿಸು ಭುವನೇಶ್ವರಿ, ಭುವದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು, ಭುವದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು, ಭುವದಲ್ಲಿ ನೀ ನೆಲೆಸಿ ದೀನರನ್ನು ತರಿಸು. ಸಹಿತ ನೀನು ಸಾಮಾನ್ಯ ಹೆಣ್ಣಲ್ಲ ಕಣಿ, ಸಾಕ್ಷಾತ್ ಪಾರ್ವತದ ಅವತಾರದವಳು. ನನ್ನ ಮೂಕ ಬುದ್ಧಿಯನ್ನು ನೋಡಿ ನನ್ನ ಬುದ್ಧಿ ಮಾನವನಾಗಿ ಮಾಡಿದೆ. ಸಾಕ್ಷಾತ್ ನೀನು ಪಾರ್ವತಿ ಅವತಾರದವಳು. ಸತಿಪತಿಗಳ ಬಾಳು ಸಂಗಮವಾಗಲಿ ಅಂತ ನನ್ನನ್ನು ಆಶೀರ್ವಾದ ಮಾಡಿ. ನಿನ್ನಂಥ ಸತಿಯನ್ನು ಪಡೆದ ನಾನೇ ಧನ್ಯ. ಅದರಲ್ಲಿ ಈಗ ನಿಮ್ಮ ದೇಹದ ಆರೋಗ್ಯ ಹೇಗಿದೆ? ಸರಿಯಾಗಿದೆ ಸಹಿತ. ನಿನ್ನಂಥ ಸತಿ ನನ್ನ ಬಳಿ ಇರುವಾಗ, ನನ್ನ ಹೊಸ ಜೀವನಕ್ಕೆ ನೀನು ಒಂದು ಮೂಡಿ, ನೀನೇ ನನ್ನ ಹತ್ತಿರ ಇರುವಾಗ ನನ್ನ ಆರೋಗ್ಯದ ಬಗ್ಗೆ ನನಗೆ ಚಿಂತೆ. ಇಷ್ಟೊಂದು ವರ್ಣನೆ ಮಾತೇ ನನಗೆ. ಸಾಯ್ತ ಕಾಮಿನ ಬಿಲ್ಲಿನಂತೆ ನಿನ್ನ ಗುಡಿ, ಹುಬ್ಬಿನ ಮೇಲೆ 7 ಬಣ್ಣದ ಕಿರಣಗಳು. ನನ್ನ ಮನವನ್ನು ಗೆದ್ದ ತಲ್ಲನಿ ಮಾಡಿಬಿಟ್ಟೆ. ನಿಟ್ಟುಸಿರುಗಳೆಂಬ ನಿಟ್ಟ ಮಾನವನಾಗಿ ಮಾಡಿದೆ. ನನ್ನನ್ನು ಆನಂದಿಸಿ ಒಂದು ಪ್ರೇಮ ಗೀತೆಯನ್ನೊಂದು ಹಾಡಿ ಆನಂದಿಸಬಾರದೆ? ದೊರೆಗಳ ಮಾತು ಮೀರೊಂದಿಟ್ಟೆ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ ನಿನ್ನ ಸ್ನೇಹ
ನಿನ್ನ ಪ್ರೀತಿ ಕನಸಿನ ಸಿರಿಯೋ ಕನಸಿನ ಸಿರಿಯೋ ಮುಗಿಲ ಮಗಳೇ ಸವಿತಾ, ಬನ್ನಿಯಪ್ಪ, ಬನ್ನಿ ಮಾವಯ್ಯ, ಬನ್ನಿ ತಂಗಿ, ಎಲ್ಲರೂ ಬನ್ನಿ, ಕುಳಿತುಕೊಳ್ಳಿ. ಇರ್ಲಿ ಇರ್ಲಿ, ಇದು ನನ್ನ ಮನೆಯಲ್ಲವೇ. ಅಪ್ಪ, ನಾನು ಇಲ್ಲಿವರೆಗೆ ಮಾಡಿದ ಅನ್ಯಾಯಕ್ಕೆ ತಕ್ಕ ಶಿಕ್ಷೆವಾಯಿತು. ನಾನು ನಿನ್ನನ್ನು ಮನೆಯಿಂದ ಆಚೆ ತಳ್ಳಿದ್ದಕ್ಕೆ, ಮದುವೆ ಆಗದ ನನ್ನ ತಂಗಿಗೆ ಅನ್ಯಾಯ ಮಾಡಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಪ್ಪ. ನಿಮ್ಮ ಕಾಲಿಗೆ ಬಿದ್ದು ಇರಲಿ, ಎದ್ದೇಳು ಮಗನೇ. ನನ್ನ ನಿನ್ನ ದೈವದಲ್ಲಿ ತಂದೆ ಮಗನ ಪ್ರೀತಿ ಹೀಗೆ ಇದೆ ಎಂದಾಗ ಯಾರೇನು ಮಾಡಲು ಸಾಧ್ಯ? ಈಗಲಾದರೂ ಒಂದುಗೂಡಿದೆವಲ್ಲ, ಅದೇ ನನಗೆ ಸಂತೋಷ. ಈ ನನ್ನ ಹೊಸ ಮಾರ್ಗಕ್ಕೆ ಒಂದು ಗೂಡಿಸಿದ ಈ ನಮ್ಮ ಕುಬೇರನ ಋಣ ಯಾವತ್ತಾದರೂ ಮರೆಯಲಾರದ ಕಾಣಿಕೆಯಪ್ಪ ಈ ಸವಿತಾ. ನಿನ್ನ ಮಾವನವರಿಗೆ ನಮಸ್ಕರಿಸಮ್ಮ. ಎದ್ದೇಳು ಸವಿತಾ. ಕಷ್ಟ ನಷ್ಟಗಳಿಗೆ ಎದುಗಟ್ಟು ಕಲ್ಲು ಮುಳ್ಳಿರುವ ಹಾದಿ ನಡೆದು
ಈ ಶ್ರೀಮಂತ ಸಸ್ಯಾಗಿರುವ ನಿನಗೆ ಆ ಭಗವಂತ ಬೀರಪ್ಪ ಕಾಪಾಡಲಿ. ಶಿವಪ್ಪನವರೇ, ಈ ತುಂಬಿದ ಸಭೆಯಲ್ಲಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿಯಿಂದ ಆ ವಿಷಯಕೊಳ್ಳುವೆ. ತಾವು ಅದನ್ನು ನಡೆಸಿಕೊಟ್ಟರೆ ನಮ್ಮೆಲ್ಲರ ಜೀವನ ಪಾವನವಾಗೋದ್ರೆ ಸಂದೇಹ ಇಲ್ಲ. ಶ್ರೀಮಂತರೇ, ಅದೇ ಅವ ದೊಡ್ಡ ಮಾತು. ಸತ್ಯವಾಗಿ ಹೇಳಿ, ಸತ್ಯವಾಗಿ ನಾನು ನಡೆಸಿಕೊಡುತ್ತೇನೆ. ನೀವು ಸಾಕ್ಷಾತ್ ಶಿವನೆಂದು ನಂಬಿ ತಮ್ಮ ಮುಂದೆ ಹೇಳುತ್ತಿರುವ ತಂದೆ ಮಗನು ಒಂದುಗೂಡಿಸಬೇಕಾದರೆ ಇದೇ ನಿನ್ನ ಮಗ ಕುಬೇರನೇ ಕಾರಣ. ದುಷ್ಟ ಶಕ್ತಿಗಳ ಕೈಯಲ್ಲಿ ಸಿಕ್ಕು ಕಳೆಹೋದ ಆಸ್ತಿಯನ್ನು ಮರಳು ತಂದು ಕೊಟ್ಟವನು ಇದೇ ನಿನ್ನ ಮಗ ಕುಬೇರನೇ ಕಾರಣ. ಕನ್ನಡ ತಾಡಿಗೆ ಹೋಡೆದಂತೆ ಇಂದಿನ ಕಲಿಯುಗದಲ್ಲಿ ದುಷ್ಟ ಶ್ರೀಮಂತ ಕುಣ್ಣಿಗಳೇ ಕುಣಿದಾಡಿಸಿ ಅವರಿಗೆ ಹೊಸ ಚೇತನ ತಂದು ಕೊಟ್ಟ ಇವನು ಬರೇ ಕುಬೇರನಲ್ಲ, ಕಲಿಯುಗದ ಕುಬೇರ. ಅದಕ್ಕಾಗಿ ತಾವು ನನ್ನ ಮಗಳನ್ನು ಮಗನ ಕೈ ಇಳಿಸಿ ಸತಿಪತಿಗಳಾಗಿ ಮಾಡಬೇಕೆಂದು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಇದ್ಯಾವ ದೊಡ್ಡ ಮಾತು ಶ್ರೀಮಂತ್ರಿ. ಮಗು ಕುಬೇರ, ಶ್ರೀಮಂತರ ಮಗಳನ್ನು ಸ್ವೀಕಾರ ಮಾಡಪ್ಪ. ಆಯ್ತಪ್ಪ, ನಿಮ್ಮ ಮಾತಿನಂತೆ ಆಗಲಿ. ಪ್ರಕಾಶ್, ನೀನು ಒಳಗಡೆ ಹೂಹಾರ ತೆಗೆದುಕೊಂಡು ಬರಪ್ಪ. ಇಲ್ಲೊಂದಿಬ್ಬರು ಕಾಟ ಭಾಳ ಹೆಚ್ಚಾಗೈತ್ರಿ. ಇವ್ರೊಂದಿಟ್ಟು ಆಶೀರ್ವಾದ ಮಾಡ್ರಿಪ್ಪ, ಆಶೀರ್ವಾದ ಮಾಡ್ರಿ. ಇಂದು ನಮ್ಮೆಲ್ಲರ ಒಂದು ಗುಡಿಸಿದ ಈ ಭಗವಂತ ಬೀರಪ್ಪನಲ್ಲಿ ರಮಿಸಿ ಒಂದು ಮಂಗಳ ಮಂಗಳ ಹಾಡೋಣ. ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಶುಭ ಮಂಗಲ. ನಿರಂಜನ